ಹೇಳಿ ಮೇಡಮ್, ನಿಮ್ಮ ಹೆಸರು ಮೇಡಮ್? ಭಾರತಿ. ಯಾವ ಊರಿಂದ ಬಂದಿರೋದು? ಬೆಂಗಳೂರು. ಪ್ರಾಬ್ಲಮ್ ಏನಿತ್ತು ನಿಮಗೆ? ನನಗೆ ವೆರಿಕೋಸ್ ಪೈನ್ ಮತ್ತೆ ಮತ್ತು ಇದು ಉಸಿರಾಟಕ್ಕೆ ತೊಂದರೆ ಇತ್ತು. ಎಷ್ಟು ದಿನದಿತ್ತು ಪ್ರಾಬ್ಲಮ್ಮು? ಸುಮಾರು ಒಂದು ಎರಡು ವರ್ಷದಿಂದ ಇತ್ತು. ಇಲ್ಲಿಗೆ ಯಾವಾಗ ಬಂದಿದ್ದು ನೀವು? ಇಲ್ಲಿಗೆ ಬಂದು ಒಂದು 6 ತಿಂಗಳಾಯಿತು. ಇವಾಗ ಹೇಗಿದೆ? ಇವಾಗ ಚೆನ್ನಾಗಿದೆ. ರೆಡಿ ಆಗಿದೆಯಾ ಪೂರ್ತಿ? ಪರವಾಗಿಲ್ಲ, 95% ಪರವಾಗಿಲ್ಲ. ಹೌದಾ, ಸರಿ ಮೇಡಮ್, ಓಕೆ.